ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಸಂಡೇ ತಿಂಡಿಗೆ ಟೊಮ್ಯಾಟೊ ಬಾತ್ ಮಾಡಿದ್ದೆ. ತಿಂಡಿ ತಿಂದಾದಮೇಲೆ ಇವಾಗ ನಾನಿಲ್ಲಿ ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಜರಡಿ ಮಾಡ್ಕೊತಾ ಇದ್ದೀನಿ. ನಿನ್ನೆ ನಾನು ಜೋಳನ ಅಕ್ಕಿನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇವತ್ತು ರೆಡಿ ಮಾಡಿಟ್ಟಿದ್ದೆ. ಸೊ ಹಸ್ಬೆಂಡ್ ಗಿರಣಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡು ಬಂದಾರ. ಇವಾಗ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ನಾನು ಪ್ರತಿ ಸಾರಿ ಜೋಳನ 8 ಸೇರು ಹಾಕಿಸ್ತೀನಿ. ಒಂದು 20 ಡೇಸ್ ಆಗುತ್ತೆ ನಮಗಿದು. ಇನ್ನೂ ಕೂಡ ಸ್ನಾನ ಆಗಿಲ್ಲ ನಮ್ಮದು. ಇವಾಗ ಹಿಟ್ಟೆಲ್ಲ ಡಬ್ಬಿಗೆ ತುಂಬಿಟ್ಟು ಕ್ಲೀನ್ ಮಾಡಿ ಮತ್ತು ಪಾಪುದು ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ನೆಕ್ಸ್ಟ್ ಅಡುಗೆ ಮಾಡ್ತೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ನಾನು ಮೂಲಂಗಿ ರಾಯ್ತ ಮಾಡೋದು ತೋರಿಸ್ತೀನಿ ನಿಮಗೆ. ಜೋಳದ ರೊಟ್ಟಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ನು, ಸಖತ್ತಾಗಿರುತ್ತೆ ಟೇಸ್ಟ್. ಮಾಡೋದು ಕೂಡ ತುಂಬ ಸಿಂಪಲ್ ಇದು. ಈಗ ಒಂದು ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೀನಿ ಮತ್ತು ಸಾಸಿವೆ ಜೀರಿಗೆ ಹಾಕೀನಿ. ಹಾಗೆ 2 ಹಸಿಮೆಣಸಿಕಾಯಿ ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಏನು ಬೇಕಾಗಲ್ಲ, ಹಸಿಮೆಣಸಿಕಾಯಿ ಅಷ್ಟೇ ಸಾಕು. ಮತ್ತು ನಾನು ಒಂದು ಮೂಲಂಗಿ ಮತ್ತು ಒಂದು ಮೂಲಂಗಿ ಸೊಪ್ಪು ಇರುತ್ತಲ್ಲ, ಒಂದು ಮೂಲಂಗಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಆಫ್ ಮಾಡಿ ಎರಡನ್ನೂ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಲ್ ಆಗೋದಕ್ಕೆ ಬಿಡಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಇದಕ್ಕೆ ಉಪ್ಪು ಮತ್ತು ಮೊಸರನ್ನ ಸೇರಿಸ್ಬೇಕು. ಹಾಗೆ ಇದ್ರ ಜೊತೆ ನಾನು ಹಾಗಲಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ, ಅನ್ನ ಸಾಂಬಾರು ಎಲ್ಲ ಮಾಡಿದ್ದೀನಿ. ಇವಾಗ ನಾನು ಒಂದು 10 ನಿಮಿಷ ಬಿಟ್ಟಿದ್ದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಮೊಸರು ಹಾಕಬೇಕು. ಇದಕ್ಕೆ ಜಾಸ್ತಿ ಉಪ್ಪು ಬೇಕಾಗಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಫ್ರೆಂಡ್ಸ್, ಫೈನಲ್ ಆಗಿ ನಮ್ಮದು ಊಟ ರೆಡಿ ಆಯಿತು. ರೊಟ್ಟಿ ಮತ್ತು ಮೂಲಂಗಿ ರಾಯ್ತ, ಹಾಗಲಕಾಯಿ ಪಲ್ಯ, ಅನ್ನ ಸಾಂಬಾರು. ಹಾಗೆ ಊಟ ಮಾಡಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಮೊದಲಿಗೆ ನಾನು ಮೇಲ್ಗಡೆ ಕಂಪಾರ್ಟ್ಮೆಂಟ್ ಎಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಕೆಳಗಡೆ ಮಾಡ್ತೀನಿ. ಇವಾಗ ಅದರಲ್ಲಿರೋ ಐಟಮ್ಸ್ ಎಲ್ಲ ತೆಗೆದು ನಾನು ಲಾಸ್ಟ್ ವಿಡಿಯೋದಲ್ಲೇ ನಾನು ಹೇಳಿದ್ದೀನಿ, ನಾನು ಯಾವಾಗಲೂ ಪ್ಲೇನ್ ವಾಟರಲ್ಲೇ ಒರೆಸ್ತೀನಿ. ಯಾವುದೇ ಲಿಕ್ವಿಡ್ನ ನಾನು ಬಳಸಲ್ಲ. ನಾನು ಯಾವುದೇ ಸ್ಮೆಲ್ ಬರೋ ಅಂಥ ಐಟಮ್ಸು ಫಸ್ಟ್ ಆಫ್ ಆಲ್ ಇಡೋಕ್ಕೆ ಹೋಗಲ್ಲ. ಮಲ್ಲಿಗೆ ಹೂವಾಗಲಿ ಮತ್ತು ಈರುಳ್ಳಿ, ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ, ಈ ಥರದ್ದು ಏನು ಹೆಚ್ಚಾಗಿ ನಾನು ಇಡಲ್ಲ. ಸೊ ನಾನು ಪ್ಲೇನ್ ವಾಟರಲ್ಲೇ ಯಾವಾಗಲೂ ಕ್ಲೀನ್ ಮಾಡ್ತೀನಿ. ಹಾಗೆ ಇವತ್ತು ಸಂಡೇ ಅಲ್ವಾ, ತರಕಾರಿ ಆಲ್ಮೋಸ್ಟ್ ಆಲ್ 90% ಖಾಲಿ ಆಗಿದೆ. ಸೊ ಈ ಟೈಮಲ್ಲಿ ಕ್ಲೀನ್ ಮಾಡೋದಕ್ಕೆ ಚೆನ್ನಾಗಾಗುತ್ತೆ, ಈಸಿ ಆಕತಿ. ಸೊ ಮತ್ತೆ ಸಂಜೆ ಇವತ್ತು ತರಕಾರಿ ತರ್ತಾರೆ. ಸೊ ಅದನ್ನು ಇವಾಗ ಕ್ಲೀನ್ ಮಾಡ್ಕೊಂಡ್ರೆ ಅದನ್ನು ಇಡೋದಕ್ಕೆ ಅನುಕೂಲ ಆಕತಿ ಅಂಥೇಳಿ ಇವಾಗಲೇ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ಕ್ಲೀನ್ ಮಾಡಿದ್ದು ಆಯಿತು. ಮತ್ತು 10 ನಿಮಿಷ ಅದನ್ನೆಲ್ಲ ಡ್ರೈ ಆಗಕ್ಕೆ ಬಿಟ್ಟು ಮತ್ತೆ ಎಲ್ಲ ಜೋಡಿಸಿದ್ದೀನಿ. ಕೆಳಗಡೆ ನಾನು ಖಾರದ ಪುಡಿ ಮತ್ತು ಒಣ ಕೊಬ್ಬರಿ ಇಟ್ಟಿದ್ದೀನಿ ಅಷ್ಟೇ. ಮತ್ತು ಇವಾಗೆಲ್ಲ ಮಿಕ್ಕಿರೋ ತರಕಾರಿನ ಜೋಡಿಸ್ತೀನಿ. ತರಕಾರಿ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗಿದೆ. ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಸ್ವಲ್ಪ ಇದೆ, ಅದನ್ನೇ ಇಡ್ತೀನಿ. ಮತ್ತು ನೆಕ್ಸ್ಟ್ ಸಂಜೆ ಎಲ್ಲ ತರಕಾರಿ ಬಂದಮೇಲೆ ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೋತೀನಿ.
ಫ್ರೆಂಡ್ಸ್ ಇವಾಗ ತರಕಾರಿನೆಲ್ಲ ತಂದಿದ್ದಾರೆ, ಸೊ ಕ್ಲೀನ್ ಮಾಡಿ ಜೋಡಿಸ್ಕೋಬೇಕು ಫ್ರಿಜ್ಜಿಗೆ. ಟೀ ಕೂಡ ಕುಡಿದ್ವಿ. ನೆಕ್ಸ್ಟ್ ಈರುಳ್ಳಿನ ನಾನು ಈ ಥರ ಹಾಕಿದ್ದೀನಿ ಇಲ್ಲಿ. ಫ್ರೆಂಡ್ಸ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಆಲ್.